ಜೀವನದಲ್ಲಿ ನಗನಗ್ತಾ ಇದ್ರೆ ಜೀವನ, ದುಃಖವಾಗಿದ್ರೆ ಅದು ಜೀವನ ಅಲ್ಲ ಅನ್ನೋದು ಒಂದು ಕುರಿತು ಒಂದು ಕವಿತೆ ಬರ್ತಿದ್ದೀನಿ. ಹೇಗಿರುತ್ತೆ ನೋಡೋಣ. ಸದಾ ನಗುತ್ತಿದ್ದರೆ ಹೆಚ್ಚುವುದು ಆಯಸ್ಸು, ನಗುವಿದ್ದವರಿಗೆ ಗೊತ್ತಾಗುವುದಿಲ್ಲ ವಯಸ್ಸು. ಉತ್ತಮ ಆರೋಗ್ಯಕ್ಕೆ ನಗುವೇ ಔಷಧ, ಸುಮ್ಮನೆ ಎಂದಿಗೂ ವ್ಯಕ್ತಪಡಿಸದಿರಿ ವಿಷಾದ. ಮುದ್ದು ಮಗುವಿನ ನಗುವು ಎಷ್ಟು ಚಂದ, ವಿಷವಿಲ್ಲದ ಮನಸ್ಸಿನ ನಗುವು ಅಷ್ಟೇ ಚಂದ. ನಗುತ್ತಾ ಬಾಳಿದರೆ ಅದುವೇ ಸ್ವರ್ಗ, ಜನರನ್ನು ತಿಳಿಯಿರಿ ಅವರು ಮನುಷ್ಯ ವರ್ಗ. ಅಪ್ಪುವಿನ ನೋಡಿ ಕಲಿಯಿರಿ ದೊರೆಯ ನಗುವ, ಕೇಡಿಲ್ಲದ ಮುದ್ದು ಮನಸ್ಸಿನ ಹಿತ ನಗುವ. ನಗುತ್ತಾ ನಗುತ್ತಾ ಬಾಳಿದರೆ 100 ವರುಷ, ಚಿಂತಿಸಿ ಕೊರಗುತ್ತಿದ್ದರೆ 3 ವರುಷ. ನಗು ದೇವರು ಕೊಟ್ಟ ವರವು, ಮನಸ್ಸು ಮಗುವಾದರೆ ಸಿಗುವುದು ಆ ವರವು. ಅಂಗಡಿಯಲ್ಲಿ ಸಿಗುವುದಿಲ್ಲ ಯಾರಿಗೂ ನಗುವು, ನಗದಿದ್ದರೆ ಚಿಂತೆಯು ತರುವುದು ಮರೆವು. ನಗು ಬೇಕೆಂದರೆ ಪ್ರೀತಿಸುವುದ ಕಲಿಯಿರಿ, ಕಲಿತರೆ ಮನದಲ್ಲಿನ ಸಂತೋಷವ ಅರಿಯಿರಿ. ನಗುತ್ತಿದ್ದರೆ ಇಷ್ಟವಾಗುವಿರಿ ಜನಕ್ಕೆ, ನಗು ಒಂದೇ ಖುಷಿ ತರುವುದು ಮನಕ್ಕೆ. ನಗುವಿನಲ್ಲೇ ಅಡಗಿದೆ ಜೀವನದ ರಹಸ್ಯ, ನಗುವೇ ತಿಳಿಸುವುದು ಪ್ರೀತಿ ಪ್ರೇಮದ ವಿಷಯ. ನಗುವ ಅನುಸರಿಸಿದರೆ ಸಂಸಾರ ಸುಖವು, ನಗುವ ಮರೆತರೆ ಬಲು ದೊಡ್ಡ ದುಃಖವು. ನಮಸ್ಕಾರ, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ ಕಾಮ್ರೇಡ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆಜ್ಜೇಳಿ ಕುಮಾರಸ್ವಾಮಿ ಮತ್ತೆ ನಮ್ಮ ಗುರುಶಾಂತ್ ಅವರು, ನಮ್ಮೆಲ್ಲ ಕಾಮ್ರೇಡ್ಗೆ ನಮಸ್ಕಾರ.